ಬಿಟ್ರೆ ನಮ್ಗೆ ಯಾರು ಇಲ್ಲಪ್ಪ. ಪ್ಲೀಸ್ ಕುಡಿಬೇಡಪ್ಪ. ಹೊಟ್ಟೆ ಹಸಿಗ್ ಜೊತೆಗಣ್ಣು ಅನಿಸ್ತೈತಪ್ಪ. ಅಪ್ಪ ನೋಡ್ದೇನಪ್ಪ ಅವ್ರ ಹೆಂಗ್ ಮಾತಾಡ್ತವ್ರೆ. ಧನ್ಯ ಧನ್ಯ ನಿಂತ್ಕೋ ಧನ್ಯ. ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಾ ಇದ್ದೆ. ಕುಡ್ದು ಹೆಂಗಾಗಿದ್ಯಾ ನೋಡು. ಧನ್ಯ ಏನು ಸುಮ್ಮಿರೋದು? ಕುಡ್ದು ಆಯಪ್ಪನ ಬೀದಿಗೆ ಬಂದ್ಬಿಟ್ಟ, ನಮ್ಮನ್ನು ಬೀದಿಗೆ ತಂದ್ಬಿಟ್ಟ. ಒಂದೊಂದು ತೂತ್ಕು ಅಳ್ದಾಡಂಗ್ ಮಾಡ್ಬಿಟ್ಟಲ್ಲಪ್ಪ. ನೀನು ಒಬ್ಬ ಅಪ್ಪನ ಕುಡಿಬೇಡ ಅಂತ ಹೇಳ್ದೆ. ನಮ್ಮ ಹೆಡ್ ಮಾಸ್ಟರ್ ಕುದ್ದೆ ಸ್ಟಾಕ್ ಆಗುತ್ತೆ ಅಂತ ಕೇಳ್ದ ನೀನು? ಎಷ್ಟೋ ಫ್ಯಾಮಿಲಿ ಕುಡ್ದು ಹಾಳಾಗೋಗವೆ, ಆದ್ರೆ ನಮ್ದು ಒಂದಪ್ಪ. ನೀನ್ ಕುಡಿಯೋಕ್ ಬಿಟ್ಟಿದ್ರೆ ಅಮ್ಮನ ಉಳಿಸ್ಕೊಬೋದಾಗಿತ್ತು. ಇನ್ನು ಕಳ್ಕೊಂಡೆ ನಮ್ಗೆ ಯಾರು ಅಲ್ಲಪ್ಪ. ಪ್ಲೀಸ್ ಕುಡಿಯೋದ್ ಬಿಡಪ್ಪ. ಕುಡಿಯೋ ಚಟ್ಟದಿಂದ ಅಮ್ಮನು ಕಳ್ಕೊಂಡ್ರೆ ನಿನ್ನೂ ಕಳ್ಕೊಂಡ್ರೆ ನಮ್ಗೆ ಯಾರಪ್ಪ? ನೀನ್ ಬಿಟ್ರೆ ನಮ್ಗೆ ಯಾರು ಇಲ್ಲಪ್ಪ. ಒಂದ್ ಸೈಕಲ್ ಕೋಸಕ್ಕೆ ಹೋಗ್ತಾ ಇಲ್ಲ ಅಂದ್ಮೇಲೆ ನಾನು ಯಾಕೆ ಕುಡಿಸ್ಬೇಕಾಗಿತ್ತು? ಮಗ ಅಂತ ಪ್ರೀತಿಯಿಂದ ಸಾಕಿದ್ದಕ್ಕೆ ಒಳ್ಳೆ ಗೌರವ ಕೊಟ್ಟೆ ಕಣೋ. ಅಮ್ಮ ನನ್ನ ಹೊಡಿತೀಯ? ಅಪ್ಪ ಅಮ್ಮ ಹತ್ರ ಏನ್ ಅನ್ಕೊಂಡಿದ್ಯಾ? ನಿಂಗೂ ಗೊತ್ತಾ? ಜನ ಮಕ್ಳಿಗೆ ತಿನ್ನಕ್ ಊಟನೇ ಇಲ್ಲ. ನಿನಗೆ ಬೇಕಾಗಿದ್ ನಡ್ಸ್ಕೊಂಡ್ ತಿಂತ್ಯ. ಹಂಗೆ ಇಟ್ಟವ್ ನಮ್ಮಪ್ಪ. ಅನಾಥ ಮಕ್ಳು ನೋಡ್ದಲ್ವೇನ? ಯಾರಾದ್ರೂ ಬಂದು ಊಟ ಕೊಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ಹೌದು ಧನ್ಯ. ನಮ್ಮಪ್ಪ ಕಷ್ಟನ ಸುಖನ ಚೆನ್ನಾಗಿ ನೋಡ್ಕೊಂತಾವ. ಅದಕ್ಕಿನ್ನ ಇನ್ನೇನ್ ಬೇಕಾ? ಅಮ್ಮ ಹೌದು ಸಾರಿ. ಆದ್ರೆ ನಮ್ ದೇವ್ರು ತಂದೆ ತಾಯಿ ಇಟ್ಟವ್ರೆ, ಖುಷಿ ಪಡೋ. ನಗಮ್ಮ ಬೇಕಪ್ಪ. ಅಮ್ಮ ಇಲ್ಲಮ್ಮ, ದೇವ್ರ ಹತ್ರ ಹೋಗಿದ್ದಾರೆ. ಹಾಗಾದ್ರೆ ನನ್ನ ದೇವ್ರ ಹತ್ರ ಕಳ್ಸ್ಬಿಡಪ್ಪ. ಅಮ್ಮನ ಮಡಿಲು. ನಿನಗೆ ಯಾಕ ಆ ದೇವ್ರ ಹತ್ರ ಅದೆಷ್ಟು ಬೇಡ್ಕೊಂಡು ಗಂಡ್ ಮಗು ಹುಟ್ಲಿ ಅಂತ. ಈ ಪೀಡೆ ಹುಟ್ಬಿಡ್ತು ನನ್ಗೆ ಹೆಣ್ಮಗು ಅಂತ. ಹೆಣ್ಮಗು ಅಂತ ಎಷ್ಟೊಂದ್ ಯಾಕಕ್ಕ ಸಾಕ್ತ್ರಿ? ಕಟ್ಟಿಟ್ಕೊಂಡ್ ಸಾಯಿಸ್ಬೇಕಾಗಿತ್ತು. ಏನ್ ಮಾಡೋದು? ಹೊಟ್ಟೆಲಿರುವಾಗೆ ಗೊತ್ತಾಗಿದ್ರೆ ಸಾಯಿಸ್ಬಿಡ್ಬೋದಾಗಿತ್ತು. ಹುಟ್ಟುದ್ಮೇಲೆ ಗೊತ್ತಾಯ್ತಲ್ಲ, ಸಾಯಿಸಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಿಲ್ಲ, ಸಾಯ್ತಾ ಇದೀನಿ ಇಟ್ಕೊಂಡು. ನೀನು ಒಂದನ್ನಾಗಿ ಹಿಂಗೆಲ್ಲ ಮಾತಾಡ್ತೀಯ ಅಕ್ಕ. ನಿಮ್ಗೊಂದ್ ದೊಡ್ಡ ನಮಸ್ಕಾರ. ಹೋಗಕ್ಕ.